ಪ್ರಾಣಗೋಸ್ಕರವಾಗಿ ದ್ವಾರಕೋತಿಯನ್ನು ಬಿಟ್ಟು ನಿಮಗೆ ಬಿಟ್ಟಿ ದುಡಿದು ಮನೋಬಯಕೆಯನ್ನು ಈಡೇರಿಸುತ್ತಾ ಬಂದಿರುವೆ. ರುಕೋದರ, ನಿನಗೆ ತಿಳಿದರೆ ಹೇಳು, ಇಲ್ಲವಾಯ್ತೆ ಬಲ್ಲವರನ್ನಾದ್ರೂ ಹೋಗಿ ಕೇಳು. ರುಕೋದರ, ಯಾತಕ್ಕೆ ನನ್ನಲ್ಲಿ ನಿನ್ನ ಭೀಕರ? ಓಹೋ ನಾರಾಯಣ, ಬಿಟ್ಟು ಬಿಡು ನಿನ್ನ ಕಪಟದ ಗುಣ. ಸಕಲಂತರ್ಯಾಮಿಯಾಗಿ ಸುಕುಮಾರ ನನ್ನ ಕಾವಲವನ್ನು ಕನ್ನಡಕ್ಕೆ ಸಂಹಾರ ಮಾಡಿಸಿದಿ. ನಮಗೆಲ್ಲರ ದುಃಖವನ್ನು ತಂದಿದಿ. ಪಲ್ಲಟೆಯರ ಪಾಲ್ ಬೆಣ್ಣೆ ಕದ್ದು ತಿನ್ನುವ ಪುಲ್ಲಲೋಚನನೇ ನಿನ್ನ ಗುಣವೆಲ್ಲವ ಬಲ್ಲೆನು. ಸಕಲ ಹೃದಯದ ಕರ್ತನಾಗಿ ಅಭಿಮಾನ್ಯ ನನ್ನ ಕೌರವ ಕಡೆಯಿಂದ ಕೊಲಿಸಿದಿ. ನಮ್ಮ ಅಣ್ಣ ತಮ್ಮಂದರಿಗೆ ಕಣ್ಣೀರು ತರಿಸಿದಿ. ಇಂಥ ಅನ್ಯಾಯ ಮಾಡಬಹುದೇ ಕೃಷ್ಣರಾಯ? ಎಲ್ಲರಲ್ಲಿ ಮಾಡಿದಂತೆ ನಿನ್ನ ಕಳಚ ಮತ್ತರ ಎನ್ನಲ್ಲಿ ತೋರಬಂದರೆ ನಿನ್ನ ದಾರ ಕಪನವನ್ನು ನಿನ್ನ ಆತ್ಮಜನಾದ ಬಲರಾಮನ ಯಾದವ ಪರಿವಾರವನ್ನು ಚೇರ ಸಮುದ್ರಕ್ಕೆ ವಾಸ್ತು ಎಂದಿದ್ದಾರೆ. ಪಾಪದ ಕಲಿಭೀಮನೆಂಬ ನಾಮವೇತಕ್ಕೆ ನಾರಾಯಣ ಈ ಕೋಯನ್ನೆತ್ತರದಲ್ಲಿ ಬೆರೆಯುವ ಕದರ್ಚಂಡ ನೋಡಿ ಮಾತನಾಡು. ಎಲ್ಲ ಪಕಾರಿಯೇ, ಮದನಮುಖನಾಗಿ ಮತರದಿರು. ಸಾಕು ಸಾಕು ನಿನ್ನ ಧೀರತ್ವಗಳು. ಏನು ಮಾತನಾಡುವ ಭೀಮಸೇನ, ಚಕ್ರಪಾಣಿಯ ಮೇಲೆ ವಿಕ್ರಮನಂತೆ ಕರನಿಕರದ ಗದೆಯನ್ನು ಎತ್ತಿ ತೋರುವಂತೆ ಸ್ವಲ್ಪ ತಾಳು ತಾಳು. ನಿನ್ನಿನ ಪದ್ಮವ್ಯೂಹದ ಮುಂಭಾಗದಲ್ಲಿರುವ ಜಯದ್ರಥನೊಡನೆ ಏನಾಯಿತು ನಿನ್ನ ಬಾಳು? ಅದು ಸ್ವಲ್ಪ ನನಗೆ ಹೇಳು. ರುಕೋದರ, ಬಿಡು ಬಿಡು ನಿನ್ನ ಭೀಕರ. ನೀನ್ ಯಾವಾದ್ರು ವಿಕ್ರಮನು ಕಾದಾಡಲಾರದೆ ಓಡಿ ಹೋಗಿ ಕಾಲಮನನ್ನು ಕೊಲ್ಲಿದಿ. ನೇತ್ರನೇ ಕದನ ಮಾಡದೆ ಮಧು ಕೈಟಬರಂ ಕೊಲ್ಲಿದಿ. ಕಾಳಗವನ್ನೆಸಗದ ಮಗನನ್ನು ಕೈ ಮಾಡಿ ಕೊಲ್ಲಿಸಿದಿ. ಉನ್ನತ ಬಲ ರಕ್ಕಸರ ದೀಪಿಗೆ ನಿದ್ರೆಯ ದೊರೆದ ಮುಗ್ಧ ಮುಖಯಾದ ಗೊಲ್ಲದಿರು ಕತ್ತು ಎರೆದು ಭಾರತೀಯ ಮಧ್ಯದಲ್ಲಿ ಮನೆಗಟ್ಟಿದಿ. ಶೂರ ಪದ್ಮಾದಿಗಳೊಡನೆ ಯುದ್ಧವ ಮಾಡದೆ ಓಡಿ ಹೋಗಿ ನೀನು ನನಗೆ ಮಣಿಸಿ ಅತ್ರಿ ಚಾವರ್ನೋರ್ ಭದ್ರತವಾದ ರುದ್ರ ರೂಪ ಪಡೆದ ಮಹಾಪರಸನಿಗೆ ಬೆನ್ನ ಕತ್ತದಿಂದ ಸುದ್ದಿಯನ್ನು ಕೇಳಿದೆಯಾ? ಏ ಪದ್ಮಾಕ್ಷರ, ನಿನ್ನ ಉತ್ತರದ ಮಾತನ್ನು ಕೇಳಿದರೆ ಎನ್ನ ಜನತೆ ಅರಿದ ಕೋಪವು ತಕ್ಕನೆ ಬರುತ್ತದೆ. ಭೀಮಸೇನ, ಏನಿದೆ? ರೋಷಮಂಬಾವರಿಸಿಕೊಂಡ ಭೀಮ ಬುದ್ಧಿಯಿಲ್ಲದೆ ಉತ್ತರದ ಮಾತನಾಡಿದರೆ ಸಣ್ಣ ಫಲವೇನೋ? ಭೀಮ, ರೋಷಮಂಬಾವರಿಸಿಕೊಂಡ ಭೀಮ ಬುದ್ಧಿಯಿಲ್ಲದೆ ಉತ್ತರದ ಮಾತನಾಡಿದರೆ ಬಂದ ಫಲವೇನೋ? ಎನ್ನ ಮಹಿಮೆಯ ನರಿಯದೆ, ಎನ್ನ ಮಹಿಮೆಯ ನರಿಯದೆ ಕಣ್ಣ ಕಣ್ಣಾಗೆ ಕೂಗದಿರು. ತಿಳ್ಕೋರ, ಮೋಸಗಾರ, ಎನ್ನ ಮಹಿಮೆಯ ನರಿಯದೆ ಕಣ್ಣ ಕಣ್ಣಾಗೆ ಕೂಗದಿರು. ಈ ಲೋಕೋತ್ತಾರನ ಮಹಿಮೆ ನಿನಗೆ ತಿಳಿಯದ ಭೀಮ. ಭೀಮಸೇನ, ರೋಷಬದ್ಧರಾದ ರಾಕ್ಷಸರೊಡನೆ ಯುದ್ಧ ಮಾಡದೆ ಓಡಿ ಸಮುದ್ರದಲ್ಲಿ ಅಡಗಿದೆ ಎಂದು ಬುದ್ಧಿ ಇಲ್ಲದೆ ಮಾತಾಡಿದ್ರೆ ಬಂದ ಫಲವೇನು? ಮದ್ಯಪಾನಿಗಳಾಗಿ ದೇವತಾದಿಗಳಿಗೆ ಉಪದ್ರವ ಕೊಟ್ಟು ಸುತ್ತ ರಕ್ಕಸರ ಹತ್ತುಗಳ ಪಾಲ್ ಮಾಡಿ ಕತ್ವರಿದ ಭಕ್ತರನ್ನು ಉದ್ಧರಿಸಿರುವೆನು. ಅರ್ಧ ನಾರ್ಯೇಶ್ವರ ಮೆಚ್ಚಿಸಿ ರುದ್ರ ರೂಪವನ್ನು ಪಡೆದ ಕಾರಣ ಜಯದ್ರಥನಂ ಗೆದ್ದ ವೀರ ನೀನಲ್ಲವೇನೋ ಮಾರುತಿ. ಸಾಕು ಬಿಡು ಬಿಡು, ಯಾತಕ್ಕೆ ಮಾತನಾಡಿದೆ? ಜನಾರ್ದನ, ಆ ರಜತಾದಿವಾಸನಂ ಅರ್ಥ ನಾರೇಶ್ವರನೆಂದಾಡಿದೆಯೇನು? ನಿನ್ನಂತೆ ಪೂರ್ಣ ನಾರೇಶ್ವರನಲ್ಲೋ ಆತನು. ಶೂನ್ಯನಾದ ಕೌರವ ಪರಂಕಲಕ್ಕೆ ಜಯದ ಮತ್ತು ಕೆಡದಿದ್ದೇನು. ಸಿಂಧೂ ದೇಶಾಧಿಪನೆಂಬ ಸೈನ್ಯವನ್ನು ರುದ್ರಮೂರ್ತಿಯಿಂದ ಭದ್ರತರವಾದ ವರವನ್ನು ಪಡೆದು ನಮ್ಮನ್ನು ಜಯಿಸಿರುವನು. ಚಾರ ಚೋರುತ್ತ
ಕಸರನು ಚಂದಾಡಿರುವೆನು ಪುಂಡರ ಕಸರನು ಪುಂಡರ ಕಸರನು ಪುಂಡರ ಕಸರನು ಚಂದಾಡಿರುವೆನು ಭಕ್ತರನ್ನು ಉಚ್ಚರಿಸಿರುವೆನು ಭಕ್ತರನ್ನು ಉಚ್ಚರಿಸಿರುವೆನು ದಂಡಿಗಳನ್ನು ಪ್ರಚಂಡತರವಾದ ಚಕ್ರಮಂ ಧರಿಸಿ ಈ ಭೂಭಾರಕರುಂಡಗಳನ್ನು ಖಂಡಿಸಿ ಚಂಡಾಡಿರುವೆನು. ನೀನಾವ ರಣರ್ತಂಡನಂದು ಆಡಬಹುದೇ? ನಿನ್ನಂತೆ ಬಕಾಸುರನಿಗೆ ಮಾಡಿದ ಬಂಡಿ ಬಂಡಿ ಅನ್ನವನ್ನು ತಿಂದು ಗಂಡುಗಲಿ ಯಾರು ರಘುವಾದರ ಸಾಗು ಬಿಡು ಬಿಡು ನಿನ್ನ ಬೇಕದ ಮಾಡಿದ್ದು ಬಂಡಿ ಬಂಡಿ ಅನ್ನವನ್ನುಣ್ಣುತ್ತು ಎನ್ನದೇನು ಅತಿಶಯ. ಚರಾಚರ ಪಿಂಡಂಡ ಬ್ರಹ್ಮಾಂಡ ಬೆಲ್ಲ ನಿನ್ನಂತ ಮೊದಲ ಮಂಡಲದಲ್ಲಿ ಅಡಗಿಸಿರುವ ಶಾಚಾರನಾದ ಹಿರಣ್ಯ ಕಶ್ಯಪನ ಬಸುರಿಸಿ ಏಸಕ್ಕೆ ಇಲ್ಲದೆ ರಕ್ತಸನಂತೆ ರಕ್ತಪಾನ ಮಾಡಿ ನಿನ್ನಂತೆ ಬಡಲು ಬರದಿಲ್ಲ ಮಾನವ ಪಲ್ಲೆನು ನೀಲಂಪಾದಿಗಳಿಗೆ ದಾಳಿಯನ್ನಿಟ್ಟು ಕೂಳೆರಂಡ ಕಶಪನಂ ಸೀಳಿ ರಕ್ತಪಾನ ಮಾಡಿ ನರಸಿಂಹ ಲೀಲೆಯನ್ನು ತೋರಿಸಿರುವೆನು. ನಿನ್ನಂತೆ ಚೋಡಿಪನಾದ ವಿರಾಟನಲ್ಲಿ ಬಾಣಿಸಿಗನಾಗಿ ಒಡೆಲಾರದು ಬಂದಿಯೇನೇನು? ವಾಯುಕುಮಾರ, ವಿವೇಕವಿಲ್ಲದೆ ಮಾತನಾಡಿದರೆ ಬಂದ ಫಲವೇನೋ? ಪಾಂಡುಕುಮಾರ, ಬಿಟ್ಟು ಬಿಡಿನ ಅಹಂಕಾರ. ನಿನ್ನಂತೆ ಕರಡೆಯ ಮಗಳನ್ನು ಮಾಡಿಕೊಂಡವರ್ಯಾರು? ಗರುಡವಾನನೇ, ನಿನ್ನನ್ನು ನೋಡಿದರೆ ಹುರುಳಿಲ್ಲ, ಬಿಡು ಬಿಡಿನ ಕಾರಿದ್ದಲ್ಲ. ಸುಂದರ ವದನೆಯಾದ ಜಲಂಧರನ ಸತಿ ವೃಂದಗೆ ಮನಸೋದು ರತಿ ವೀರ ಸತಿ ಮತ ಮಸಳಿಸಿ ಪರಸತಿಯನ್ನು ಬಯಸಿದವರು ನೀರ ಆಸುರ್ ಬಿಸದಾಕ್ಷರೇ. ಆಸುರಾರಿ ಎಂದ ಬರದ ಪೆಸರನ್ನು ಹೊಂದಿರುವಿ. ನೀನು ತಾನು ಸರಿಯಾದ ವಿದ್ಯುವ ಮಾಡಿರುವಿ. 7 ವರ್ಷನ ಸಾಕು ಮಾಡಿದ ನಿನ್ನ ಒಳ ಕಕ್ಷಣ ಕೃಷ್ಣ. ಶ್ರೇಷ್ಠವಾದ ಭೂಸುರ ವೇಷವನ್ನು ತೊಟ್ಟು ದೃಪದನ ಪಟ್ಟಣದಿ ಹಸಿವನ್ನು ತಡೆಯಲಾರದೆ ಹೊಟ್ಟೆಯನ್ನು ಬಡಿದು ತೋರಿಸಿದಾಗ ಥಟ್ಟನೆ ಬೆರಳಗಿಂತ ಉಂಗುರಂ ಕಿತ್ತಿಕೊಟ್ಟದ್ದು ಒಂದು ತಪ್ಪು. ದೊಡ್ಡದು ಕೊಟ್ಟು ಬಲಭದ್ರಿಗೆ ನೀತಿ ಬೋಧಿಸಿ ನಿನ್ನನುಜನಿಗೆ
ತಂಗಿಯಾದ ಸುಭದ್ರೆಯನ್ನು ಕೊಟ್ಟದ್ದು ಇದು ಒಂದು ತಪ್ಪು. ಘೋರ ಅರಣ್ಯದಲ್ಲಿ ಕಣ್ಣು ಮುನಿಯ ಬಣ್ಣನ್ನು ಮೇಲಿದ್ದ ಸ್ಥಾನಕ್ಕೇರಿಸಿ 5 ಮಂದಿ ಅಣ್ಣ ತಮ್ಮಂದಿರನ್ನು ಕಾಯ್ದುಕೊಂಡು ಬಂದದ್ದು ಇದು ಒಂದು ತಪ್ಪು. ವಿಪಿನ ವನಾಂತರದಿ ಪಾಂಡವರಿಗೆ ಕುಪಿತದ ಶಾಪ ಕೊಡಲು ಬಂದ ದುರ್ವಾಸರೆಂಬ ತಪೋಧನನನ್ನು ಅಪಾಸ್ಯ ಮಾಡಿ ಕಳಿಸಿದ್ದು ಇದು ಒಂದು ತಪ್ಪು. ನಿನ್ನನುಜ ಗಂಡುಗಲಿ ಮಧ್ಯ ಪಾಂಡವನಾದ ಗಾಂಡೀವಿಗೆ ಬರೀದೇ ಬಂಡಿಯನ್ನು ಹೊಡೆಯುವುದು ಇದು ಮೊದಲನೇ ತಪ್ಪು. ಭೀಮಸೇನ ಪಾಂಡವರ ಪಕ್ಷನಾಗಿ ಕುರುಮಂಡಲೇಶನೊಡನೆ ದೇಶವನ್ನು ಕಟ್ಟಿಕೊಂಡದ್ದು ಇದು ಒಂದು ದೊಡ್ಡ ತಪ್ಪು. ಕುಂದಿ ಪುತ್ರನೇ, ಲಕ್ಷ್ಮೀಪತಿಯೇ, ನನ್ನ ಅನಂತ ತಪ್ಪುಗಳನ್ನು ನೀನಾಗಲಿಕ್ಕೆ ಸಹಿಸಿಕೊಂಡಿ ಆ ಭೀಮಸೇನ. ಈ ಕೃಷ್ಣನ ತಪ್ಪುಗಳನ್ನು ಒಂದು ಕ್ಷಣ ಸೈರಿಸೋ ಈ ಕ್ಷಣ. ಬುದ್ಧಿ ಹಾರುವರಿಯರು ದೇವಿಗೆ ಬಲ ನಿನ್ನಲ್ಲಿರುವುದನ್ನ ಮರಳುಗೊಳಿಸುವಂತ ಮಾಯಾಜಾಲ. ಸರ್ಪಸೇನ, ನಿನ್ನ ದರ್ಪಕ್ಕೆ ಎದುರುವನಲ್ಲ, ನಿನ್ನ ತಪ್ಪುಗಳನ್ನು ಎಣಿಸಲಿಕ್ಕೆ ಕುಳಿತರೆ 10 ಸಾಲದ ಮಾನವ ಧರ್ಮಜ, ನನಗೆ ಗದವನ್ನು ತೋರಿಸುವನು ನೋಡು ಈ ನಿನ್ನನುಜ. ಪಾಪ ಪಾಪ, ಈ ನಿನ್ನನುಜನಿಗೆ ಹೊಟ್ಟೆ ತುಂಬಿದಂತೆ ಕಾಣುತ್ತಿಲ್ಲ. ಗಟ್ಟಿಯಾಗಿ ಮಾತನಾಡುತ್ತಾ ಎನ್ನನ್ನು ನೋಡಿ ಅಲ್ಲು ಕಡಿಯುವುದಲ್ಲ. ಉಗ್ರದಿಂದಿರುವ ಭೀಮನಿಗೆ ಶೀಘ್ರದಿ ಶಾಂತಿ ಎಂಬೇಳು ಧರ್ಮಜ. ಈ ಮಾತು ನಿಜ. ತಮ್ಮವರು ಹೋದರ ವೇದ ಗೀತನಾದ ಮಾಧವನು ನಮ್ಮ ಪ್ರಾಣ ರಕ್ಷಕನು, ಪರಂಧಾಮನಾದ ಗೋವಿಂದನು ಸರ್ವರಕ್ಕೂ ಕಾರಣನಾಗಿರುವ ಚರಾಚರ ಜೀವಿ ರಾಶಿಗಳ ಅಂತರಂಗದಲ್ಲಿ ನಿಂತು ನಾಟಕವಾಡಿಸುವ ಸೂತ್ರಧಾರಕನು. ಋಕೋದರ ಪಂಚ ಪಾಂಡವರಿಗೆ ಪಕ್ಷಪಾತನಾಗಿರುವನು ಈ ಲಕ್ಷ್ಮೀವರ. ನೀಲಾ ನಟನೆಯಿಂದ ನಾಟಕ ಸೂತ್ರದನಾಗಿ ಯಾತಕ್ಕೆ ಆಡುವಿಯನ್ನು ಮನಕ್ಕೆ ನಾಟಿದಂತ ಇಂಥ 7 ಮಾತುಗಳನ್ನು ಕಲಿಯಲಿಕ್ಕೆ ಎಷ್ಟು ನಿನ್ನ ಶ್ರೇಷ್ಠವಾದ ಕಮಲದೊಳು ಮನನಿಷ್ಠೆ ಉಳ್ಳವರು ಕೆಟ್ಟ ಹಡಿಯುವಳಿದ್ದರು ಅವರ ಕಷ್ಟಗಳನ್ನು ಪರಿಹರಿಸಿವಿ. ಭಕ್ತ ವಸ್ತಲನೆಂಬ ಬಿರುದಿಗೆ ಹಾಲಿ ಬಾರದ ಜನರೇ ಎತ್ತಿರುವುದ ಶವ ತರುವುದು. ಏ ಪುರುಷೋತ್ತಮನೇ, ಇಲ್ಲಿ ಬಿಟ್ಟಿ ದುಡಿಯುವುದು ಯಾರಿಗೆ? ಇಂಥ ನಿಷ್ಠುರವಾದ ನುಡಿಗಳನ್ನು ಹಾರದು ಮಾತ್ರ ಸಾಕು ಮಾಡು. ಬಾಲಕನಾದ ಧ್ರುವನಿಗೆ ಮೇಲಾದ ಪದವಿಯನ್ನು ಯಾತಕ್ಕೆ ನೆನೆಸಿದೆ?